ಕರ್ನಾಟಕದ ವೃತ್ತಿ ಗಾಯಕರಲ್ಲಿ ಗೊರವರದು ಒಂದು ವರ್ಗ. ಇವರು ಮೈಲಾರಲಿಂಗನ ಭಕ್ತರು. ಅತ್ಯಾಕರ್ಷಕ ಉಡುಗೆ ತೊಡುಗೆ, ಕುಣಿತ ಹಾಗೂ ಹಾಡುಗಳ ಗೊರವರು ಮಧ್ಯ ಕರ್ನಾಟಕದಲ್ಲಿ ವಿಶೇಷವಾಗಿ ಕಂಡುಬರುತ್ತಾರೆ. ತಲೆಯ ಮೇಲೆ ಕರಡಿ ಕೂದಲಿನ ಕುಲಾವಿ, ಎದೆಯ ಮೇಲೆ ಕವಡೆಪಟ್ಟಿ, ಕರಿಯ ನಿಲುವಂಗಿ ಧರಿಸಿರುತ್ತಾರೆ. ಕೈಯಲ್ಲಿ ಕೊಳಲು, ಢಮರುಗ ಹಿಡಿದು ಹಾಡಿ ಕುಣಿಯುತ್ತಾರೆ. ಇಂಥ ಗೊರವರ ಕಲೆಯಲ್ಲಿ ಒಳ್ಳೆಯ ಹೆಸರು ಮಾಡಿದ ಕಲಾವಿದರು ಶ್ರೀ ಪುಟ್ಟಮಲ್ಲೇಗೌಡರು. ತಾರಕಾಸುರ ನಮ್ಮೊಬ್ಬ ರಾಕ್ಷಸ ಇದ್ದ ಸರ್. ಆ ರಾಕ್ಷಸನಿಗೆ ಕೊಂದು ಪರಮೇಶ್ವರ ಅವನ ಚಕಳವನ್ನು ತೆಗೆದು ಡುಂಬ್ರಿಗೆ ಡಿಕ್ಕಿಯನ್ನು ಮಾಡಿ, ಅವನ ಹೆಬ್ಬೆಟ್ಟಿನಿಗೆ ತೆಗೆದು ಗೊಂಡ ಮಾಡಿ, ಅವನ ನಳಾನಿಗೆ ತೆಗೆದು ದಾರವನ್ನು ಮಾಡಿ, ಭಿಕ್ಷು ಪಾತ್ರೆಯನ್ನು ಹಿಡ್ಕೊಂಡು ಪಾರ್ವತಿ ಈ ಗೊರವನ್ಯಾಸ ತಾಕೊಂಡು ಪಾರ್ವತಿ ಗುರುಮಠಕ್ಕೆ ಹೋಗಿ ಭಿಕ್ಷಕ್ಕೆ ಹೋದ ಸರ್. ಭಿಕ್ಷಕ್ಕೆ ಹೋದ್ಲೆ ಪಾರ್ವತಿ ಬಂದದಿತ್ತು. ಇವ ಈಶ್ವರ ನೋಡ್ದ, ಇವಾಗ ಭಾರಿ ಗಡಗಡ ಗಡಗಡ ನಡ್ಕೋಬಿಟ್ಟ ನಡ್ಕೋಬಿಡ್ತೀನಿ. ಆಗ ಈ ಗೊರವನ್ಯಾಸವನ್ನು ತಾಳಿ ನಮ್ಮ ಹಿರಿಯಕರಿಗೆ ಮಾಮೂಲಿಂದ ಬಂದಿರೋದು ಸರ್. ಇದು ಪುಟ್ಟಮಲ್ಲೇಗೌಡರು ಮೈಸೂರು ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ರಾಮಸಮುದ್ರದವರು. ಜಾತಿಯಲ್ಲಿ ಕುರುಬರು. 70 ವರ್ಷ ವಯಸ್ಸಿನ ಈ ಹಿರಿಯ ಕಲಾವಿದರಿಗೆ 5 ಜನ ಮಕ್ಕಳಿದ್ದಾರೆ. ಇದೇ ಊರಿನ ಪುಟ್ಟಮಲ್ಲೇಗೌಡರೇ ಇವರ ಗುರುಗಳು. 12 ವರ್ಷದ ಬಾಲಕನಾಗಿದ್ದಾಗಲೇ ಜೊತೆಯಲ್ಲಿ ಹಾಕಿಕೊಂಡು ಗುರು ಶಿಕ್ಷಣ ನೀಡಿದರು. ಜಾತ್ರೆ, ಉತ್ಸವ, ಮದುವೆ, ಮುಂಜಿಗಳಿಗೆ ಕರೆದೊಯ್ದು ಗೊರವ ಕಲೆಯನ್ನು ಕಲಿಸಿದರು. ಮುಂದೆ ಪುಟ್ಟಮಲ್ಲೇಗೌಡರು ಹಾಡುಗಾರಿಕೆ ಮತ್ತು ಕುಣಿತ ಎರಡನ್ನೂ ಕಲಿತರು. ಊರಿನಲ್ಲಿ ಗೊರವರ ತಂಡವನ್ನು ಕಟ್ಟಿದರು. 18 ಜನ ಶಿಷ್ಯರನ್ನು ತಯಾರಿಸಿ ಗುಂಪಾಗಿ ಕುಣಿಯುವ ಒಂದು ಒಳ್ಳೆಯ ತಂಡದ ನಾಯಕರೆನಿಸಿಕೊಂಡಿದ್ದಾರೆ. ಪುಟ್ಟಮಲ್ಲೇಗೌಡರು ತಮ್ಮ ಗೊರವರ ತಂಡವನ್ನು ಕಟ್ಟಿಕೊಂಡು ಅನೇಕ ಕಡೆ ಕಾರ್ಯಕ್ರಮಗಳನ್ನು ನೀಡಿ ಈ ಕಲೆಯನ್ನು ಜನಪ್ರಿಯಗೊಳಿಸಿದ್ದಾರೆ. ಕರ್ನಾಟಕದಲ್ಲಿ ಉಡುಪಿ, ಧರ್ಮಸ್ಥಳ, ಮೈಸೂರು, ಬೆಂಗಳೂರು ಮುಂತಾದ ಪ್ರಮುಖ ಸ್ಥಳಗಳಲ್ಲಿ ಈ ತಂಡ ಕಾರ್ಯಕ್ರಮ ನೀಡಿದೆ. ದೆಹಲಿಯವರೆಗೂ ಇವರ ಕೀರ್ತಿ ಹರಡಿದೆ. ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತಮಿಳುನಾಡು ಮುಂತಾದ ಇತರ ರಾಜ್ಯಗಳಲ್ಲಿಯೂ ಇವರು ಕಾರ್ಯಕ್ರಮ ನೀಡಿದ್ದಾರೆ. ಹೊರದೇಶಗಳಿಗೂ ಪುಟ್ಟಮಲ್ಲೇಗೌಡರನ್ನು ಆಹ್ವಾನಿಸಲಾಗಿದೆ. Thank you.
ಸರ್ಕಾರ ಗೌರ್ಮೆಂಟು ನಮ್ಗೆ ಉತ್ತೇಜನ ಕೊಟ್ಟರೆ ಹುಡುಗರಿಗೆ ಇನ್ನೂ ಅಭ್ಯಾಸ ಮಾಡಿ ಮುಂದಕ್ಕೆ ಚಲೋ ಮಾಡಿ ನಾವು ಗುರು ಶಿಷ್ಯ ಪರಂಪರೆ ಅನ್ನೋದ ಉಳಿಸ್ಕೊಂಡು ಹೋಯ್ತು ಸ್ವಾಮಿ ಸ್ವಾಮಿ. ಈ ಇಳಿ ವಯಸ್ಸಿನಲ್ಲಿಯೂ ಪುಟ್ಟಮಲ್ಲೇಗೌಡರು ತಮ್ಮ ಡಮರುಗವನ್ನು ನುಡಿಸುತ್ತಾ ಪಿಳ್ಳಂಗೋವಿಯನ್ನು ಊದುತ್ತಾ ನೃತ್ಯಕ್ಕೆ ತೊಡಗಿದರೆ ರೋಮಾಂಚನವನ್ನು ತರಬಲ್ಲರು. ಇದನ್ನು ಗುರುತಿಸಿ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಇವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜೊತೆಗೆ ಅನೇಕ ಇತರ ಪ್ರಶಸ್ತಿಗಳು ಇವರ ಪಾಲಿಗೆ ಸಂದಿವೆ.